नमस्कार स्नेहितरे निम्मेल्लरिगू एसआरटीवी कन्नड चानल गे स्वागत सुस्वागत ई वीडियो दल्ली नावु सुब्रह्मण्य स्वामी विवाहद कथे एनेंदु तिळियोण सुब्रह्मण्य स्वामी गे इब्बरु मडदियरु श्रीवल्ली हागू देवसेन इवरिब्बरोंदिगे सुब्रह्मण्य स्वामी विवाह हेगायितु याव रीति विवाहवायितु यारी श्रीवल्ली हागू देवसेन एंदु तिळियुव प्रयत्न माडोण मोदलनेयदागि सुब्रह्मण्य स्वामी विवाह देवसेनारोंदिगायितु ಈ ದೇವಸೇನ ಅರಿಷ್ಟನೇಮಿ ಎಂಬ ರಾಜನಮಗಳು ಅರಿಷ್ಟನೇಮಿಗೆ ದೇವಸೇನ ಹಾಗೂ ದೈತ್ಯಸೇನ ಎಂಬ ಇಬ್ಬರು ಪುತ್ರಿಯರು ಅರಿಷ್ಟನೇಮಿಯ ಇಬ್ಬರು ಪುತ್ರಿಯರಲ್ಲಿ ದೇವಸೇನ ನೋಡಲು ಬಹಳ ಅದ್ಭುತವಾಗಿ ಎಲ್ಲರನ್ನೂ ಆಕರ್ಷಿಸುವಂತಿರುತ್ತಾಳೆ ಒಂದು ದಿನ ದೇವಸೇನ ಹಾಗೂ ದೈತ್ಯಸೇನ ಆಟವಾಡುತ್ತಿದ್ದಾಗ ಒಬ್ಬ ರಾಕ್ಷಸ ದೇವಸೇನಾಳನ್ನು ಅಪಹರಿಸಲು ಪ್ರಯತ್ನಿಸುತ್ತಾನೆ ಆ ಸಮಯದಲ್ಲಿ ಅಲ್ಲಿ ಪ್ರಯಾಣಿಸುತ್ತಿದ್ದ ಇಂದ್ರ ತನ್ನ ವಜ್ರಾಯುಧದಿಂದ ಆ ರಾಕ್ಷಸನನ್ನು ಸಂಹರಿಸಿ ದೇವಸೇನಾಳನ್ನು ರಕ್ಷಿಸಿದರು ಅಷ್ಟರಲ್ಲಿ ಅಲ್ಲಿಗೆ ಅರಿಷ್ಟನೇಮಿ ಬಂದ ಅವರೊಂದಿಗೆ ಇಂದ್ರ ನಿಮ್ಮ ಪುತ್ರಿಯನ್ನು ನೋಡುತ್ತಿದ್ದರೆ ನನಗೇಕೋ ವಾತ್ಸಲ್ಯ ಉಕ್ಕಿ ಹರಿಯುತ್ತಿದೆ ನಾನು ದೇವಸೇನಾಳನ್ನು ನನ್ನ ಮಗಳಂತೆ ಮುದ್ದಾಗಿ ಬೆಳೆಸಿಕೊಳ್ಳುತ್ತೇನೆ ನೀವು ದೈತ್ಯಸೇನಾಳನ್ನು ನಿಮ್ಮೊಂದಿಗೆ ಕರೆದೋಗಿ ಎಂದು ಹೇಳಿ ಇಂದ್ರ ದೇವಸೇನಾಳೊಂದಿಗೆ ಅಮರಾವತಿಗೆ ಹೊರಟರು ಸಾಧಾರಣವಾಗಿ ಜನರು ಹೇಳುತ್ತಾರಲ್ಲವೇ ಹೆತ್ತವರ ಪ್ರೀತಿಗಿಂತಲೂ ಬೆಳೆಸಿದವರ ಪ್ರೀತಿ ಅತಿಯಾಗಿರುತ್ತದೆ ಎಂದು ಅದೇ ರೀತಿ ದೇವಸೇನಾಳ ಮೇಲೆ ಅತಿಯಾದ ಪ್ರೀತಿ ಬೆಳೆಸಿಕೊಳ್ಳುತ್ತಾನೆ ಇಂದ್ರ ಇನ್ನು ದೇವಸೇನ ಯುವತಿಯಾದಳು ಯಾರೊಂದಿಗೆ ದೇವಸೇನಾಳ ವಿವಾಹವಾಗಿಸಿದರೆ ಆಕೆ ಸಂತೋಷವಾಗಿರುತ್ತಾಳೆ ನನ್ನ ಮಗಳಿಗೆ ತಕ್ಕವರ ಯಾರೆಂದು ಅನ್ವೇಷಣೆ ಶುರು ಮಾಡುತ್ತಾರೆ ಇಂದ್ರ ಅದೇ ಸಮಯದಲ್ಲಿ ಸೂರ್ಯಪದ್ಮ ಎಂಬ ರಾಕ್ಷಸನನ್ನು ವಧಿಸುತ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಪರಾಕ್ರಮ ಹಾಗೂ ಅವರು ಸಾಕ್ಷಾತ್ ಶಿವ ಪಾರ್ವತಿಯ ಕುಮಾರನಾದ್ದರಿಂದ ಇಂದ್ರ ಸುಬ್ರಹ್ಮಣ್ಯರೊಂದಿಗೆ ಚರ್ಚಿಸಿ ಶಿವ ಪಾರ್ವತಿಯ ಅನುಮತಿಯ ಮೇರೆಗೆ ತನ್ನ ಸಾಕು ಮಗಳಾದ ದೇವಸೇನಾಳನ್ನು ಸುಬ್ರಹ್ಮಣ್ಯರೊಂದಿಗೆ ವಿವಾಹವಾಗಿಸಿದರು ಹೀಗೆಯೇ ಕೆಲಕಾಲ ಕಳೆಯಿತು ಒಂದು ಬಾರಿ ಸುಬ್ರಹ್ಮಣ್ಯ ಸ್ವಾಮಿ ಕೈಲಾಸ ಪರ್ವತದಲ್ಲಿರುವಾಗ ಅವರ ಬಳಿ ನಾರದರು ಬಂದರು ಇನ್ನು ನಾರದ ತ್ರಿಲೋಕ ಸಂಚಾರಿಯಾದ್ದರಿಂದ ಅವರೆಲ್ಲೇ ಹೋದರೂ ಲೋಕದಲ್ಲಿ ನಡೆಯುತ್ತಿರುವ ಎಲ್ಲಾ ವಿಷಯಗಳನ್ನು ಹೇಳುತ್ತಲೇ ಇರುತ್ತಾರೆ ಅದೇ ಪ್ರಕಾರ ನಾರದರು ಸುಬ್ರಹ್ಮಣ್ಯ ಸ್ವಾಮಿಯೊಂದಿಗೆ ಒಬ್ಬ ಮಹರ್ಷಿಯ ತೇಜಸ್ಸಿನಿಂದ ಒಂದು ಹೆಣ್ಣು ಮಗು ಜನಿಸಿತು ಆ ಮಗುವನ್ನು ಅರಣ್ಯದಲ್ಲಿರುವ ಗಿರಿಜನರ ರಾಜ ಬಹಳ ಮುದ್ದಾಗಿ ಬೆಳೆಸುತ್ತಿದ್ದಾನೆ ಈಗ ಆ ಬಾಲಕಿಗೆ 12 ವರ್ಷ ವಯಸ್ಸು ಹೆಸರು ಶ್ರೀವಳ್ಳಿ ಅವಳು ಬಹಳ ಸುಂದರವಾಗಿದ್ದಾಳೆ ಪ್ರಪಂಚದಲ್ಲಿರುವ ಎಲ್ಲಾ ಸೌಂದರ್ಯವನ್ನು ಒಂದೆಡೆ ಹಾಕಿದರೆ ಹೇಗಿರುತ್ತದೋ ಅಷ್ಟು ಸುಂದರವಾಗಿದ್ದಾಳೆ ಶ್ರೀವಳ್ಳಿ ಕೇವಲ ಸೌಂದರ್ಯ ಮಾತ್ರವಲ್ಲದೆ ಆಕೆಯ ಮನಸ್ಸು ಸಹ ಬಹಳ ಒಳ್ಳೆಯದು ವೇದ ಶಾಸ್ತ್ರಗಳನ್ನು ಸಹ ತಿಳಿದುಕೊಂಡಿದ್ದಾಳೆ ಆಕೆ ಹಾಗೂ ನಿನ್ನ ಜೋಡಿ ನೋಡಲು ಬಹಳ ಚೆನ್ನಾಗಿರುತ್ತದೆ ನೀನು ಆಕೆಯನ್ನು ವಿವಾಹವಾಗು ಎಂದು ವಿಧವಿಧವಾಗಿ ಶ್ರೀವಳ್ಳಿಯ ಬಗ್ಗೆ ಆಕೆಯ ಸೌಂದರ್ಯದ ಬಗ್ಗೆ ಸುಬ್ರಹ್ಮಣ್ಯರ ಬಳಿ ವಿವರಿಸಿದರು ನಾರದರು ಇನ್ನು ನಾರದರಿಂದ ಅಷ್ಟೊಂದು ಕೇಳಿದ ಮೇಲೆ ಶ್ರೀವಳ್ಳಿಯ ಬಗ್ಗೆ ಹೆಚ್ಚಾಗಿ ತಿಳಿಯಬೇಕೆಂಬ ಕುತೂಹಲ ಶುರುವಾಯಿತು ಸುಬ್ರಹ್ಮಣ್ಯರಿಗೆ ಅಲ್ಲಿಂದ ನಾರದರು ನೇರವಾಗಿ ಶ್ರೀವಳ್ಳಿಯನ್ನು ಬೆಳೆಸುತ್ತಿರುವ ಗಿರಿಜನ ರಾಜನ ಬಳಿ ಬಂದು ನೀವೆಲ್ಲರೂ ಬಹಳ ಅದೃಷ್ಟವಂತರು ಶೀಘ್ರದಲ್ಲಿಯೇ ನಿನ್ನ ಮಗಳಿಗೆ ಒಳ್ಳೆಯ ಸಂಬಂಧ ಬರುತ್ತದೆ ಎಂದರು ಅವರು ಕುತೂಹಲದಿಂದ ಯಾರ ವರ ಸ್ವಾಮಿ ನಮಗೆ ತಿಳಿಸಿ ಎಂದರು ಅದಕ್ಕೆ ನಾರದರು ಆ ವರ ಬೇರೆ ಯಾರು ಅಲ್ಲ ತಾರಕಾಸುರನ ಸಂಹಾರಕ್ಕಾಗಿ ಜನಿಸಿದವರು ಪಾರ್ವತಿ ಪರಮೇಶ್ವರರ ದ್ವಿತೀಯ ಕುಮಾರ ಸೂರ್ಯ ಪದ್ಮನೆಂಬ ರಾಕ್ಷಸನನ್ನು ಸಂಹರಿಸಿದವರು ಮಹಾನುಭಾವರಾದ ಸುಬ್ರಹ್ಮಣ್ಯ ಸ್ವಾಮಿ ನಿಮಗೆ ಅಳಿಯನಾಗುತ್ತಾನೆ ಅವರೇ ಬಂದು ನಿಮ್ಮ ಮಗಳನ್ನು ಕೇಳುತ್ತಾರೆಂದು ಹೇಳಿ ಅಲ್ಲಿಂದ ಹೊರಟರು ನಾರದರು ಅಲ್ಲೇ ಇದ್ದು ಎಲ್ಲವನ್ನೂ ಕೇಳಿಸಿಕೊಂಡ ಶ್ರೀವಳ್ಳಿಯೂ ಸಹ ಸುಬ್ರಹ್ಮಣ್ಯ ಸ್ವಾಮಿ ತನಗೆ ಪತಿಯಾಗುತ್ತಾರೆಂದು ಕನಸು ಕಾಣುತ್ತಿದ್ದಳು ಮರುದಿನ ಮುಂಜಾನೆ ಹೊಲದಲ್ಲಿರುವ ಧಾನ್ಯಗಳನ್ನು ಪಕ್ಷಿಗಳು ತಿನ್ನದಂತೆ ಕಾವಲು ಕಾಯುತ್ತಿದ್ದಳು ಶ್ರೀವಳ್ಳಿ ಅದೇ ಸಮಯದಲ್ಲಿ ಒಬ್ಬ ಬೇಟೆಗಾರನ ರೂಪದಲ್ಲಿ ಅಲ್ಲಿಗೆ ಬಂದರು ಸುಬ್ರಹ್ಮಣ್ಯ ಇನ್ನು ನಾರದರು ಹೇಳಿದ್ದಕ್ಕಿಂತಲೂ 100 ಪಟ್ಟು ಹೆಚ್ಚು ಸುಂದರವಾಗಿದ್ದ ಶ್ರೀವಳ್ಳಿಯನ್ನು ನೋಡಿದೊಡನೆಯೇ ಪ್ರೀತಿಸಿದರು ಸುಬ್ರಹ್ಮಣ್ಯ ಆಕೆಯೊಂದಿಗೆ ಹೇಗಾದರೂ ಪರಿಚಯ ಬೆಳೆಸಿಕೊಳ್ಳಬೇಕೆಂದು ಶ್ರೀವಳ್ಳಿಯ ಬಳಿ ಹೋಗಿ ಯಾರು ನೀನು ಎಲ್ಲಿಂದ ಬಂದೆ ಏತಕ್ಕಾಗಿ ಈ ಹೊಲ ಕಾವಲು ಕಾಯುತ್ತಿರುವೆ ನಾನು ನಿನ್ನ ಬಗ್ಗೆ ಇದುವರೆಗೆ ಕೇಳಿ ನಿನ್ನನ್ನು ವಿವಾಹವಾಗಲು ಬಂದಿದ್ದೇನೆ ನನ್ನನ್ನು ವಿವಾಹವಾಗುತ್ತೀಯಾ ಎಂದು ಕೇಳಿದರು ಎಷ್ಟೇ ಬೇಟೆಗಾರನ ರೂಪದಲ್ಲಿದ್ದರೂ ಸಹ ಸುಬ್ರಹ್ಮಣ್ಯ ಸ್ವಾಮಿಯ ತೇಜಸ್ಸು ಇದ್ದೇ ಇರುತ್ತದೆ ಯಾರೀ ಹುಡುಗ ಎಷ್ಟೊಂದು ಚೆನ್ನಾಗಿದ್ದಾನೆಂದು ಶ್ರೀವಳ್ಳಿಯೂ ಮೊದಲಿಗೆ ಅಂದುಕೊಂಡಳು ಆದರೆ ನಂತರ ಅಯ್ಯಯ್ಯೋ ನಾನೆಷ್ಟು ತಪ್ಪಾಗಿ ಯೋಚಿಸುತ್ತಿದ್ದೇನೆ
ನಾನು ಸುಬ್ರಹ್ಮಣ್ಯರಿಗಾಗುವ ಮಡದಿ. ಈ ರೀತಿ ಬೇರೆಯವರನ್ನು ಮೋಹಿಸುವುದು ಮಹಾಪರಾಧ ಎಂದುಕೊಂಡಳು ಶ್ರೀವಳ್ಳಿ. ನಂತರ ಶ್ರೀವಳ್ಳಿಗೆ ನಾರದರ ಮಾತುಗಳು ನೆನಪಾಯಿತು. ನಾರದರು ಹೇಳಿದ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿ ತಾನಾಗಿಯೇ ಬಂದು ನನ್ನನ್ನು ವಿವಾಹವಾಗುತ್ತಾರೆಂದು ಹೇಳಿದ್ದಾರೆ. ಒಂದು ವೇಳೆ ಇವರೇ ಸುಬ್ರಹ್ಮಣ್ಯ ಸ್ವಾಮಿ ಇರಬಹುದಾ? ಪರೀಕ್ಷಿಸೋಣವೆಂದುಕೊಂಡು ಒಂಟಿ ಹುಡುಗಿ ಇರುವಾಗ ಈ ರೀತಿ ನೀವು ಮಾತನಾಡಬಾರದು. ನೀವು ನನ್ನನ್ನು ವಿವಾಹವಾಗಲು ಬಯಸಿದರೆ ನನ್ನ ಹಿರಿಯವರ ಬಳಿ ಹೋಗಿ ಕೇಳಿ ಎಂದಳು ಶ್ರೀವಳ್ಳಿ. ಆಗ ಬೇಟೆಗಾರನ ರೂಪದಲ್ಲಿದ್ದ ಸುಬ್ರಹ್ಮಣ್ಯ ಸ್ವಾಮಿ ತನ್ನ ನಿಜರೂಪಕ್ಕೆ ಬದಲಾದರು. ಸುಬ್ರಹ್ಮಣ್ಯನ ಸೌಂದರ್ಯವನ್ನು ನೋಡಿ ಶ್ರೀವಳ್ಳಿಗೆ ಮಾತುಗಳೇ ಬಾರದಂತಾಯಿತು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಲೇ ಇದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಆ ಗಿರಿಜನ ರಾಜ ಶ್ರೀವಳ್ಳಿಯನ್ನು ಕರೆದುಕೊಂಡು ಮನೆಗೋದರು. ಆದರೆ ಮನೆಗೋದ ಶ್ರೀವಳ್ಳಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ನೆನಪುಗಳೇ ಕಾಡುತ್ತಿತ್ತು. ಆಕೆ ಊಟ ಸೇವಿಸುತ್ತಿಲ್ಲ, ನಿದ್ರಿಸುತ್ತಿಲ್ಲ. ಅದನ್ನೆಲ್ಲ ಗಮನಿಸಿದ ಶ್ರೀವಳ್ಳಿಯ ಸೇವಕಿ, ನಿಮ್ಮ ಮನಸ್ಸಿನ ಭಾವನೆಗಳನ್ನು ಒಂದು ತಾಳೆಪತ್ರದಲ್ಲಿ ಬರೆದುಕೊಡಿ, ನಾನು ಸುಬ್ರಹ್ಮಣ್ಯರಿಗೆ ತಲುಪಿಸುತ್ತೇನೆ ಎಂದಳು. ಸರಿ ಎಂದು ಶ್ರೀವಳ್ಳಿ ತನ್ನ ಮನಸ್ಸಿನ ಎಲ್ಲಾ ಭಾವನೆಗಳನ್ನು ತಾಳೆ ಎಲೆಯ ಮೇಲೆ ಬರೆದುಕೊಟ್ಟಳು. ಸುಬ್ರಹ್ಮಣ್ಯ ಸ್ವಾಮಿ ಇವರಿಬ್ಬರೂ ಭೇಟಿಯಾದ ಸ್ಥಳದಲ್ಲಿಯೇ ಎದುರು ನೋಡುತ್ತಿದ್ದರು. ಆ ಸೇವಕಿ ಶ್ರೀವಳ್ಳಿಯ ಪತ್ರವನ್ನು ಸುಬ್ರಹ್ಮಣ್ಯರಿಗೆ ತಲುಪಿಸಿದಳು. ಆ ಪತ್ರವನ್ನು ನೋಡಿ ಎಷ್ಟೋ ಸಂತೋಷಿಸಿದ ಸುಬ್ರಹ್ಮಣ್ಯ ಸ್ವಾಮಿ, ನಾನೀಗಲೇ ಶ್ರೀವಳ್ಳಿಯನ್ನು ನೋಡಬೇಕು ಎಂದರು. ಅದರಿಂದ ಆ ಸೇವಕಿ ಯಾರಿಗೂ ಕಾಣದಂತೆ ಗುಟ್ಟಾಗಿ ಶ್ರೀವಳ್ಳಿಯನ್ನು ಕರೆದುಕೊಂಡು ಬಂದಳು. ಇನ್ನು ಅಲ್ಲೇ ಕುಳಿತುಕೊಂಡು ರಾತ್ರಿಯಿಡೀ ಮಾತನಾಡುತ್ತಾ ಸಮಯ ಕಳೆದರು ಸುಬ್ರಹ್ಮಣ್ಯ ಹಾಗೂ ಶ್ರೀವಳ್ಳಿ. ಅವರಿಗೆ ಬೆಳಕರಿದಿದ್ದೇ ತಿಳಿಯಲಿಲ್ಲ. ಇನ್ನು ಮನೆಯಲ್ಲಿ ಶ್ರೀವಳ್ಳಿ ಕಾಣಿಸದ್ದನ್ನು ಗಮನಿಸಿದ ಗಿರಿಜನ ರಾಜ ತನ್ನ ಸೈನ್ಯದೊಂದಿಗೆ ಶ್ರೀವಳ್ಳಿಯನ್ನು ಹುಡುಕುತ್ತಾ ಬಂದ. ಹೊಲದೊಳಗೆ ಶ್ರೀವಳ್ಳಿ ಹಾಗೂ ಬೇಟೆಗಾರನ ರೂಪದಲ್ಲಿದ್ದ ಸುಬ್ರಹ್ಮಣ್ಯ ಸ್ವಾಮಿ ಲೋಕವನ್ನೇ ಮರೆತು ಸಂತೋಷದಿಂದ ಮಾತನಾಡುತ್ತಾ ಕುಳಿತಿದ್ದರು. ಇನ್ನು ಅದನ್ನು ನೋಡಿದ ಗಿರಿಜನ ರಾಜ ಕೋಪದಿಂದ, ಹೇ ದುಷ್ಟ, ಸಾಕ್ಷಾತ್ ಶಿವಪಾರ್ವತಿಯ ಕುಮಾರ ಸುಬ್ರಹ್ಮಣ್ಯನನ್ನು ವಿವಾಹವಾಗಬೇಕಾದ ನನ್ನ ಮಗಳೊಂದಿಗೆ ಮಾತನಾಡಲು ಎಷ್ಟೋ ಧೈರ್ಯ ನಿನಗೆ ಎಂದು ಎಲ್ಲಾ ಗಿರಿಜನರೂ ಸೇರಿ ಆ ಬೇಟೆಗಾರನ ಮೇಲೆ ಬಾಣಗಳನ್ನು ಪ್ರಯೋಗಿಸಲು ಶುರು ಮಾಡಿದರು. ಆದರೆ ಅತೀ ಸುಲಭವಾಗಿ ಆ ಬಾಣಗಳನ್ನೆಲ್ಲ ಪುಡಿಪುಡಿಯಾಗಿಸುತ್ತಿದ್ದ ಆ ಬೇಟೆಗಾರ. ಶ್ರೀವಳ್ಳಿ ಹೆದರಿಕೆಯಿಂದ ನಡುಗುತ್ತಾ ನಿಂತಿದ್ದಳು. ಯಾರೂ ನಿಜ ಹೇಳುವ ಅವಕಾಶ ಅವಳಿಗೆ ಕೊಟ್ಟಿರಲಿಲ್ಲ. ಇನ್ನು ಶ್ರೀವಳ್ಳಿಯ ಕಣ್ಣೀರನ್ನು ನೋಡಿ ತಡೆಯಲಾಗದೆ ಸುಬ್ರಹ್ಮಣ್ಯ ಸ್ವಾಮಿಯು ಸಂಮೋಹನಾಸ್ತ್ರ ಪ್ರಯೋಗಿಸಿದರು. ಅದರ ಪರಿಣಾಮದಿಂದ ಎಲ್ಲರೂ ಮೂರ್ಛೆ ಹೋದರು. ಆದರೆ ಅವರನ್ನೆಲ್ಲ ನೋಡಿ ಮತ್ತೆ ಕಣ್ಣೀರಾಕಿದಳು ಶ್ರೀವಳ್ಳಿ. ಇನ್ನು ಇದೇಕೋ ಸರಿ ಹೋಗುತ್ತಿಲ್ಲ ಎಂದುಕೊಂಡು ಮತ್ತೆ ಅವರೆಲ್ಲರಿಗೂ ಪ್ರಜ್ಞೆ ಬರಲು ಪ್ರಜ್ಞಾಸ್ತ್ರ ಉಪಯೋಗಿಸಿದರು ಸುಬ್ರಹ್ಮಣ್ಯ ಸ್ವಾಮಿ. ಅವರೆಲ್ಲರೂ ಕಣ್ತೆರೆದು ನೋಡಿದಾಗ ನವಿಲಿನ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿಯು ಶ್ರೀವಳ್ಳಿಯೊಂದಿಗೆ ಕುಳಿತು ದರ್ಶನ ನೀಡಿದರು. ಅದು ನೋಡಿ ನಡೆದದ್ದೇನೆಂದು ತಿಳಿದುಕೊಂಡು ಗಿರಿಜನರೆಲ್ಲರೂ ಬಹಳ ಸಂತೋಷಿಸಿ ದೇವತೆಗಳೆಲ್ಲರ ಸಮಕ್ಷದಲ್ಲಿ ಶ್ರೀವಳ್ಳಿ ಸುಬ್ರಹ್ಮಣ್ಯರ ವಿವಾಹವಾಗಿಸಿದರು. ಅದರ ನಂತರ ಸುಬ್ರಹ್ಮಣ್ಯ ಸ್ವಾಮಿಯು ಶ್ರೀವಳ್ಳಿ ಹಾಗೂ ದೇವಸೇನರ ಸಮೇತವಾಗಿ ತಿರುತ್ತಣಿ ಎಂಬ ಪ್ರಾಂತ್ಯದಲ್ಲಿ ನೆಲೆಸಿ ಭಕ್ತರನ್ನು ಅನುಗ್ರಹಿಸುತ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರೇಮ ವಿವಾಹದ ಕತೆ. ಇನ್ನು ಈ ರೀತಿಯಾದ ಪೌರಾಣಿಕ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡುತ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.